ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಹಣ, ಆಸ್ತಿ, ಅಂತಸ್ತು ಇಷ್ಟೇ ಮುಖ್ಯ ಅಲ್ಲ, ಸಂಸಾರವೂ ಬಹಳ ಮುಖ್ಯ. ಸಂಸಾರದಲ್ಲಿ ಸಾಮರಸ್ಯ ಇಲ್ಲ ಅಂತಂದ್ರೆ ಎಲ್ಲವೂ ವ್ಯರ್ಥ, ಹೊಳೆಯಲ್ಲಿ ಹೋಮ ಮಾಡ್ದಂಗಾಗುತ್ತೆ. ಆದ್ದರಿಂದ ಹೆಣ್ಣು ಗಂಡು ಮದುವೆ ಆಗುವ ಸಂದರ್ಭದಲ್ಲಿ ರಾಶಿ, ಕೂಟ, ತಾರಾಬಲ, ಚಂದ್ರಬಲ ಇವೆಲ್ಲವನ್ನು ನೋಡಿಕೊಂಡು ಮದುವೆ ಆದ್ರೆ ಸರ್ವೇ ಜನೋ ಸುಖಿನೋ ಭವಂತೋ. ಸ್ವೀಕರಿಸಿ. ಹಲೋ, ನಮಸ್ಕಾರ. ನಮಸ್ಕಾರ ಗುರುಗಳೇ, ನಾನು ರವೀಂದ್ರ ಮಾತಾಡ್ತಾ ಇದ್ದೀನಿ. ರವೀಂದ್ರ ಅವರೇ, ಏನ್ ನಿಮ್ಮ ಸಮಸ್ಯೆ? ಮದುವೆ ಆಗಿ 3 ವರ್ಷ ಆಗಿದೆ, ಇನ್ನು ಮಕ್ಕಳಾಗಿಲ್ಲ. ನಿಮ್ಮ ಡೇಟ್ ಆಫ್ ಬರ್ತ್? 1980 May 24 ರಾತ್ರಿ 9 ಗಂಟೆಗೆ. ಓಹೋ, ನಿಮ್ಮ ಶ್ರೀಮತಿ ಅವ್ರದ್ದು? 1984 July 30 ಬೆಳಿಗ್ಗೆ 9 ಗಂಟೆ. ನನ್ನ ಹೆಂಡತಿ ಹೆಸರು ಸಂಗೀತಾ ಅಂತ. ಅಯ್ಯೋ ಕರ್ಮವೇ. ರವೀಂದ್ರ ಅವರೇ, ನಿಮ್ಮದು ಕನ್ಯಾ ರಾಶಿ, ನಿಮ್ಮ ಶ್ರೀಮತಿ ಅವ್ರದ್ದು ವೃಶ್ಚಿಕ ರಾಶಿ, ನಿಮ್ಮದು ಸಂಖ್ಯೆ 6, ಅವ್ರದ್ದು ಸಂಖ್ಯೆ 3. ಅಯ್ಯೋ ಏನೋ ಸರಿಯಿಲ್ಲ, ರಾಶಿ ಕುಟುಂಬ ಸರಿಯಿಲ್ಲ, ಎಲ್ಲವೂ ತದ್ವಿರುದ್ಧ. ನಿಮ್ಮದು ಲವ್ ಮ್ಯಾರೇಜ್? ಅಲ್ಲ ಗುರುಗಳೇ, ನಮ್ದು ಅರೇಂಜ್ ಮ್ಯಾರೇಜ್. ಯಾ ಮುಟ್ಟಳರಿ, ನಿಮ್ಮಿಬ್ಬರಿಗೂ ಮದುವೆ ಮಾಡಿಸಿದ್ದು? ನೀವೇ ಮಾಡಿಸಿದ್ದು ಗುರುಗಳೇ. ನೀನು ಶಂಕರ್ಲಿಂಗೇಗೌಡ ಮಗ ರವೀಂದ್ರನೇ? ಹೌದು ಗುರುಗಳೇ. ಅಯ್ಯೋ ಕರ್ಮವೇ. ಮಗು, ಮದುವೆ ನಾನು ಮಾಡಿಸಿದ್ದು ನಿಜ, ಮಕ್ಕಳು ನಾನೇ ಮಾಡ್ಸಕ್ಕಾಗುತ್ತೇನಪ್ಪ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಶ್ರೀಮತಿಯವ್ರಿಗೆ ಗ್ರಹಗತಿ ಚೆನ್ನಾಗಿಲ್ಲ. ಹೌದು, ಶುಕ್ರ ವಕ್ರ ಆಗಿದ್ದಾನೆ. ಒಂದು ಸಂತಾನ ಹೋಗ ಮಾಡ್ಸಪ್ಪ, ಮಕ್ಕಳಾಗತ್ತೆ. ಗ್ರಹಗತಿ ಕೆಟ್ಟಿರೋದು ನಂದಲ್ಲ ರೀ, ಇವಂದು. ಹೌದೌದೌದೌದು, ಅವನಿಗೂ ಶನಿ 7ನೇ ಮನೆ ಪ್ರವೇಶ ಮಾಡಿದ್ದಾನೆ. ಒಂದು ಶನಿ ಶಾಂತಿ ಮಾಡಿಸಿ, ಇಬ್ರು ಸರಿ ಹೋಗ್ಬಿಡ್ತೀರಾ. ನನಗೆ ಯಾವ ಶಾಂತಿನೂ ಬೇಕಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನಾನು ಚೆನ್ನಾಗೇ ಇದ್ದೀನಿ ಅಂದ್ರೆ ನಿಮ್ ಗ್ರಹಗತಿ ಸರಿ ಇಲ್ಲ, ಇರೋದಕ್ಕೆ ಮಕ್ಕಳಾಗಿಲ್ಲ ಅಂತ ಹೇಳಿದ್ದಾರೆ. ನಿಮ್ ಗ್ರಹಗತಿನೂ ಸರಿ ಇಲ್ಲ ಅಂತ ಹೇಳಿದ್ದಾರೆ ಅಂದ್ರೆ ನನ್ ಮಕ್ಳು ಉಡ್ಸಕ್ಕಾಗಲ್ಲ ಅಂತ ನಿನ್ ಮಾತಿನರ್ಥ? ಅಯ್ಯೋ, ಅದು ಹಾಗಲ್ಲಪ್ಪ. 10 ಮಕ್ಳು ಉಡ್ಸೋ ಶಕ್ತಿ ನನಗಿದೆ, 10 ಮದ್ವೆ ಆದ್ರೂ 1 ಮಗುನು ಆಗಲ್ಲ. ಇನ್ನೊಂದ್ ಮದ್ವೆ ಮಾಡ್ಕೊಂಡು ನಾನ್ ಏನು ಅಂತ ತೋರಿಸ್ತೀನಿ. ಇನ್ನೊಂದು ಮದ್ವೆನೆ? ಹೌದು, ನಾನು ಇನ್ನೊಂದ್ ಮದ್ವೆ ಮಾಡ್ಕೊಂಡು ನಾನು ಏನು ಅಂತ ತೋರಿಸ್ತೀನಿ. ಸಂತೋಷ, 1 ನಿಮಿಷ. ನೀವಿಬ್ಬರು ನಿಮ್ಮ ಜಾತಕವನ್ನು ತೆಗೆದುಕೊಂಡು ನನ್ನ ಕಚೇರಿಗೆ ಬನ್ನಿ. ನಿಮ್ಮಿಬ್ಬರಿಗೂ ರಾಶಿ, ಕೂಟ, ಗಣ, ತಾರಾಬಲ, ಚಂದ್ರಬಲ ಇವೆಲ್ಲವೂ ಹೊಂದಿಕೆಯಾಗುವಂತಹ ಬೇರೆ ಬೇರೆ ಹೆಣ್ಣು ಗಂಡುಗಳನ್ನು ನಾನು ಹೊಂದಿಸಿಕೊಡ್ತೇನೆ. ಆಗಬಹುದೇ? ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು, ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು. ಶುಭಂ, ನಮಸ್ಕಾರ. ಕನ್ನಡ ಸಾಂಗ್ಸ್ ಕೇಳೋದಕ್ಕೆ ಇದೇನ್ ಅಂಬಾಸಿಡರ್? ಇಟ್ಸ್ ಅ ಬೆನ್ಸ್ ಕಾರ್. ಬೆನ್ಸ್ ಅಲ್ಲಿ ಕನ್ನಡ ಬರಲ್ವಾ? ಬರುತ್ತೆ, ಆದ್ರೆ ನಾನ್ ಕೇಳಲ್ವೇ. ನಮ್ಮ ಅಕ್ಕಂಗೆ ಕನ್ನಡ ಸಾಂಗ್ಸ್ ಅಂದ್ರೆ ತುಂಬಾ ಇಷ್ಟ. ಮದ್ವೆ ಆದ್ಮೇಲೆ ಅಡ್ಜಸ್ಟ್ ಮಾಡ್ಕೋತಾಳ್ ಬಿಡು. ಸೋನಿಯಾ, ಹನಿಮೂನ್ಗೆ ಸ್ವಿಟ್ಜರ್ಲ್ಯಾಂಡ್ ಬುಕ್ ಮಾಡಿದೀನಿ, ಬ್ಯೂಟಿಫುಲ್ ಆಗಿರುತ್ತೆ. 1 ಮಂತ್ ಅಲ್ಲೇ ಕ್ಯಾಂಪ್ ಮಾಡೋಣ. ಸಾರಿ ರಾಜ್, 1 ಮಂತ್ ಎಲ್ಲ ಹೊರಗಡೆ ಇರಕ್ಕಾಗಲ್ಲ, ನನಗೆ ಚಾನೆಲ್ ಪ್ರೋಗ್ರಾಮ್ ಇರುತ್ತೆ. ಅರೆ, ಮದ್ವೆ ಆದ್ಮೇಲೆ ಎಂತ ಪ್ರೋಗ್ರಾಮ್ ಸೋನಿಯಾ? ಅದನ್ನ ಬಿಟ್ಟು ಹಾಕೋ. ಸ್ಟಾಪ್ ಇಟ್, ಏನ್ ಮಾಡ್ತಿದ್ಯಾ? ಮಿರರ್ ಅಲ್ಲಿ ಮುಖ ನೋಡೋಣ ಅಂತ. ಅದೇನಾದ್ರೂ ಹಾಳಾದ್ರೆ ಒಂದು ಸ್ಪೇರ್ ಪಾರ್ಟ್ ಸಿಗಲ್ಲ, ಎಷ್ಟು ಎಕ್ಸ್ಪೆನ್ಸಿವ್ ಗೊತ್ತಾ ಅದು? ರಾಜ್,